Hi, this is Arun. Welcome to our channel Tech Facts Kannada. Got big saving days ಇಂದ ಆರ್ಡರ್ ಮಾಡಿದ್ದೀನಿ. ಪ್ರಾಡಕ್ಟ್ ಹೇಗಿದೆಯೋ ನೋಡೋಣ. ಫಿಲಿಪ್ಸ್ ಕೇಬಲ್ ಮತ್ತೆ ಫಿಲಿಪ್ಸ್ ಸೆಲ್ಫಿ ಸ್ಟಿಕ್ ಪ್ರಾಡಕ್ಟ್ ಹೇಗಿದೆಯೋ ನೋಡೋಣ, ಅನ್ಬಾಕ್ಸ್ ಮಾಡೋಣ. ಲೆಟ್ಸ್ ಸ್ಟಾರ್ಟ್ ಅವರ್ ಚಾನಲ್. ಪ್ಲೀಸ್ ಶೇರ್, ಲೈಕ್ ಅಂಡ್ ಫಾಲೋ ಅವರ್ ಚಾನಲ್. ಎಸ್, ಪ್ರಾಡಕ್ಟ್ ಆದರೆ ಹೀಗಿದೆ. ಫಿಲಿಪ್ಸ್ ಕೇಬಲ್ ಮತ್ತೆ ಫಿಲಿಪ್ಸ್ ಸೆಲ್ಫಿ ಸ್ಟಿಕ್ ಹೇಗಿದೆಯೋ ನೋಡಿದ್ರಲ್ವಾ. ಫಸ್ಟ್ ಫಿಲಿಪ್ಸ್ ಸೆಲ್ಫಿ ಸ್ಟಿಕ್ ಅನ್ಬಾಕ್ಸ್ ಮಾಡೋಣ. ಎಸ್, ಪ್ರಾಡಕ್ಟ್ ಆದರೆ ಪ್ರೀಮಿಯಂ ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗೈತೆ. ನಾನು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ವಾವ್, ಚೆನ್ನಾಗೈತೆ. ಹೈಟ್ ಬಿಲ್ಡ್ ಕ್ವಾಲಿಟಿ ಸಖತ್ತಾಗೈತೆ. ಫಿಲಿಪ್ಸ್ ಸೆಲ್ಫಿ ಸ್ಟಿಕ್ ಹೇಗಿದೆಯೋ ನೋಡೋಣ. ಹೇಗೆ ವರ್ಕ್ ಆಗುತ್ತೋ ನೋಡ್ತಾ ಇದ್ದೀನಿ. ಸಕ್ಕತ್ತಾಗೈತೆ. ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ. ವಾವ್, ಸಕ್ಕತ್ತಾಗಿ ಬಂದೈತೆ. ಕ್ಲಿಕ್ ಮಾತ್ರ ವಾವ್, ಇಟ್ಸ್ ಸೊ ಅಮೇಝಿಂಗ್. ನೀವು ನೋಡ್ಬೋದು ಹೇಗೆ ಬಂದಿದೆ ಅಂತ ಪಿಕ್. ವಾವ್. ಎಸ್, ಇವಾಗ ಫಿಲಿಪ್ಸ್ ಕೇಬಲ್ ಅನ್ಬಾಕ್ಸ್ ಮಾಡೋಣ. ನೋಡೋಣ, ಇದು ಪಕ್ಕಕ್ಕೆ ಇಡೋಣ. ವಾವ್, ನೆಕ್ಸ್ಟ್ ಫಿಲಿಪ್ಸ್ ಕೇಬಲ್. ವಾವ್, ಸೂಪರ್ ಆಗೈತೆ. ಸೂಪರ್ ಅಂದರೆ ಸೂಪರ್. ಓನ್ಲಿ 140 rupees. ಐ ಗಾಟ್ ದಿಸ್ ಫ್ರಮ್ ಫ್ಲಿಪ್ಕಾರ್ಟ್. ನೋಡ್ಬೋದು, ಪ್ರೀಮಿಯಂ ಸಖತ್ ವೈರ್ ಮೆಟಲ್ ಮಾತ್ರ ಕ್ವಾಲಿಟಿ ಸಖತ್ತಾಗೈತೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಅಮೆಝಾನ್ಗೂ ಫ್ಲಿಪ್ಕಾರ್ಟ್ಗೂ 200 rupees ಡಿಫ್ರೆನ್ಸ್ ಐತೆ. ನಾನೇನು ಫ್ಲಿಪ್ಕಾರ್ಟ್ನ ಬ್ರ್ಯಾಂಡ್ ಸೆಲ್ ಮಾಡ್ತಿಲ್ಲ. ನೋಡ್ಬೋದು, ಸಖತ್ ಕ್ವಾಲಿಟಿ ಐತೆ. ವಾವ್, 1.2 meter ವೈರ್. ನೀವಾದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಓನ್ಲಿ ಇದು 140 rupees, ಅದು 160 rupees ಸೆಲ್ಫಿ ಸ್ಟಿಕ್. ಐ ಗಾಟ್ ಇನ್ ಆಫರ್. ಈ ಎರಡನ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಐ ಗಾಟ್ ದಿಸ್ ಫ್ರಮ್ ಓನ್ಲಿ ಫಾರ್ 300 rupees. ಎರಡು ಸೇರಿ 300 ರೂಪಾಯಿ ಅಷ್ಟೇ. ಇದು 140 ರೂಪಾಯಿ, ಇದು 160 ರೂಪಾಯಿ. ಬೆಸ್ಟ್ ಆಫರ್. ಇವಾಗ ಪರ್ಚೇಸ್ ಮಾಡ್ಬೋದು. ನಾಳೆನೇ ಲಾಸ್ಟ್ ಡೇಟ್. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸಖತ್ ಬಿಲ್ಡ್ ಕ್ವಾಲಿಟಿ ಐತೆ. ಇದು ಮಾತ್ರ. ಇದು ನನ್ನ ಮೊದಲನೇ ವಿಡಿಯೋ. ಈ ಪ್ರಾಡಕ್ಟ್ಸ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡೋದು ಫ್ಲಿಪ್ಕಾರ್ಟಿಂದ. ಹಂಗಾದರೆ ನೀವು ಮಾಡಬೇಕಾಗಿದ್ದು ಒಂದೇ ಒಂದು ಕೆಲಸ. ಪ್ಲೀಸ್ ಲೈಕ್, ಶೇರ್, ಫಾಲೋ, ಸಬ್ಸ್ಕ್ರೈಬ್, ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ಗೆ ಇಟ್ಕೊಳ್ಳಿ. ನನ್ನ ನೋಟಿಫಿಕೇಷನ್ಸ್, ನನ್ನ ವಿಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಸ್ ಸಡನ್ನಾಗಿ ಬರುತ್ತೆ. ಓಕೆನಾ? ಥ್ಯಾಂಕ್ ಯು.